So now, this is the next problem. A force of 750 grams weight is needed to pull a block of ready. A force antane illi ondu bala beku eshtu ide adu 750 gram next barutte nimge bala yavaglu navu newton alli measure martivi aadre adu theoretical method on practical alli ee force ana yavaglu edra measure martare ग्राम अथवा केजी मीटर मेजर मारते यार मेजर मारते वे केजी मीटर अथवा केजी नहीं अथवा ग्राम नहीं ओके ए फोर्स ऑफ 750 ग्राम्स वेट इज नीडेड सो नोडी इल्लों तो ब्लैक है आप ब्लैक है ना तू कनोडी पुल ए ब्लॉक ऑफ ए 3500 ग्राम 3500 ग्राम इर्तक्कंता वन तो ब्लैक है ना मध्य ब्लैक सर्फेस मत कूत नोड़ टेबल अथवा कांक्रीट इबू सर्फेस मध्य कोएफिशिएंट ऑफ फ्रिक्शन एस्टिदे व्हाट इज द कोएफिशिएंट ऑफ फ्रिक्शन अंत केळ्तारे अर्थ आयता क्वेश्चन सरी अर्थ माड्कोबेकु क्वेश्चन अर्थ आयता अंद्रे लेक्क डेड इजी तलेने केडिस्कोळ्ळंगिल्ल ओके फस्ट नीट आगि क्वेश्चन अन्नु ओदक बरबेकु ओदिद मेले अर्थ माड्कोबेकु क्वेश्चन निमगे 2 निमिष टाइम इरुत्ते ओंदु क्वेश्चन गे आन्सर माडक्के 2 निमिष टाइम इरुत्ते अर्थ आगुत्ता इदु पक्का अर्थ आद्रे मात्र नीवु ईजी आगुत्ते ओके So now a force of 750 grams weight is needed to pull a block of 3500 gram. What is the coefficient of the friction between the surface? If there are a matter, the coefficient of friction is this. Anta keli dhane. Okay na? Our tachnayan madbe kotha rappali rite ni mige. When the sand friction and tachnayan idna kaveko. When surface mail gada when block kaveko. Kartai ta adar tu kya wali al kala gade torstira? Is torsbeko move saurai. आवाग निम्ग आटोमेटिकली मैंडी बंद ओ इदो एनिदो वेट इज नथिंग बट आर एन अंद्रे नार्मल रियाक्षन वेट एष्टु इरुत्तो नार्मल रियाक्षन अष्टे इरुत्ते आवाग आर एन एष्टु बंतु 3500 बंता सो आवाग डब्ल्यू इज इक्वल टू 3500 ग्राम आर एन इज इक्वल टू 3500 ग्राम बर्कबेकु बर्कंड्रा रेडी ओके वन क्लियर आयता याव क्लियर आयतु RN जोर यहाँ क्लियर आर एन क्लियर ओके नेक्स्ट इधर एफर्ट आती पुल आल आ पुल आगे ना फोर्स हाकी 750 ग्राम हाकी आवाग नथिंग बट एफर्ट इले हाकितक एफर्ट सो नो लिमिटिंग फ्रिक्शनल फोर्स पदे पदे हेल्ता एफर्ट इज इक्वल टू द फ्रिक्शनल फोर्स एफर्ट इज इक्वल टू द फ्रिक्शनल फोर्स आवाग एफर्ट एष्टु इदे 750 ग्राम इदे ऑटोमेटिकली फ्रिक्शन फोर्स एष्टु इरुत्ते 750 ग्राम इरुत्ते ओके ओकेना सो ईग नोडि आवाग p इज इक्वल टू 750 ग्राम p इज नथिंग बट f दट इज इक्वल टू 750 ग्राम ಹಾಗಿದ್ರೆ ಲಾಸ್ಟ್ ಸೆಂಟೆನ್ಸ್ ಅನ್ನು ನೋಡಿ ವಾಟ್ ಇಸ್ ದಿ ಕೋಎಫಿಷಿಯಂಟ್ ಆಫ್ ಫ್ರಿಕ್ಷನ್ ಹಾಗಿದ್ರೆ ಸಿಂಬಲ್ ಏನು ಕೋಎಫಿಷಿಯಂಟ್ ಆಫ್ ಫ್ರಿಕ್ಷನ್ ಗೆ ಮ್ಯೂ ಎಷ್ಟು ಅಂತ ಹೇಳ್ತಾನೆ ಮ್ಯೂ ಅಂದ್ರೆ ಏನು ಇಟ್ ಇಸ್ ದಿ ರೇಷಿಯೋ ಬಿಟ್ವೀನ್ ಫ್ರಿಕ್ಷನಲ್ ಫೋರ್ಸ್ ಟು ನಾರ್ಮಲ್ ರಿಯಾಕ್ಷನ್ ಕರೆಕ್ಟ್ ಆ ಸೋ ಹಾಗಿದ್ರೆ ಮ್ಯೂ ಕೇಳಿದಾನೆ ಕ್ವೆಶ್ಚನ್ ಮಾರ್ಕ್ ಫಾರ್ಮುಲಾ ಒಂದೇ ಫಾರ್ಮುಲಾ ನೆನಪಿಡಬೇಕು ಮ್ಯೂ ಇಸ್ ಈಕ್ವಲ್ ಟು ಎಫ್ ಡಿವೈಡೆಡ್ ಬೈ ಆರ್ ಎನ್ ಓಕೆ सो एफ नोडि एफ जागदल्लि एनु हाकबेकु नीवु एफ इज इक्वल टू 750 अन्नु हाकबेकु आर एन जागदल्लि एनु हाकबेकु 3500 ग्राम अन्नु हाकबेकु सोन्ने सोन्ने होयितु सो नोडि 5 1 5 5 इल्लि 2 उळितु 25 आयितु 5 5 ले 25 5 7 35 1 0 ಮತ್ತೆ 5 3 ಲೇ 15 5 ನೋಡಿ ಇಲ್ಲಿ ತಪ್ಪಾಗಿದೆ ಅಲ್ಲ ಸುಮ್ಮನೆ ಬರ್ಕಂತಾನೆ ಇದ್ದೀರಾ ಲೆಕ್ಕ ತಪ್ಪಾಗಿದೆ ಆ ಓಕೆ ಒಂದು ನಿಮಿಷ ಸರಿನಾ ನೋಡಿ ಸರ್ಟನ್ ಮಿಸ್ಟೇಕ್ ಆಗಿದೆ ಏನಂತ ನೋಡಿ ಸೊ ನೋಡಿ ಈಗ ಇಲ್ಲಿ ನೋಡಿ ಈ 14 ಇದೆ ನೀವು ಬರೆ 4 ಹೇಳಿದಿರಾ 4 ಬರೆದಿದ್ದೀರಾ ಓಕೆ ಸೊ ನೋಡಿ ಇಲ್ಲಿ 5 3 ಲೇ 15
ಫಸ್ಟ್ ಪಾಯಿಂಟ್ ಇಡ್ತೀಯಾ, ಸೊನ್ನೆ ಬಂತು, ಬಂತ ಮೂವತ್ತ ಆಯ್ತು, ಕರೆಕ್ಟ್ ಏನಪ್ಪ? ಸೊ ಹದಿನಾಲ್ಕು ಒಂದೇ ಹದಿನಾಲ್ಕು, ಹದಿನಾಲ್ಕು ಎರಡು ಇಪ್ಪತ್ತ ಎಂಟು, ಕರೆಕ್ಟಾ? ಸೊ ಈಗ ದಶಕ ತಗೊಂತೀಯ, ಹತ್ತು ಬಂತು, ಇಲ್ಲಿ ಎರಡು ಉಳಿತು, ಕರೆಕ್ಟಾ? ಹತ್ತರಲ್ಲಿ ಎಂಟು ಹೋದ್ರೆ ಎರಡು, ಎರಡರಾಗ ಎರಡು ಹೋದ್ರೆ ಸೊನ್ನೆ. ಸೊ ಆಲ್ರೆಡಿ ಪಾಯಿಂಟ್ ಇಟ್ಟಿದ್ಯಾ, ಮತ್ತೆ ಒಂದು ಸೊನ್ನೆ ಬರುತ್ತೆ. ಓಕೆ, ಸೊನ್ನೆ ಎಷ್ಟು? ಹದಿನಾಲ್ಕು ಬಂದ್ಲೆ, ಹದಿನಾಲ್ಕು ಎಷ್ಟು ಉಳಿತು ನೋಡಿ? ದಶಕ ತಗೊಂತೀಯ, ಹತ್ತು ಬರುತ್ತೆ, ಹತ್ರ ನಾಲ್ಕು ಹೋದ್ರೆ ಆರು, ಇಲ್ಲಿ ಒಂದು ಉಳಿತೆ, ಒಂದ್ರ ಒಂದು ಹೋದ್ರೆ ಸೊನ್ನೆ. ಆಲ್ರೆಡಿ ಪಾಯಿಂಟ್ ಇಟ್ಟಿದ್ಯಾ, ಸೊನ್ನೆ, ಅಥವಾ ಇಲ್ಲಿಗೆ ನಿಲ್ಸಿದ್ರೆ ಸಾಕು, ಅರ್ಥ ಆಯ್ತಾ? ಸೊ ಇಲ್ಲ ಮುಂದಕ್ಕೆ ಮಾಡಿದ್ರೆ ಮತ್ತೆ ಎಷ್ಟು ಮಾಡಬೇಕು? ಹದಿನಾಲ್ಕು ನಾಲ್ಕಲೆ ಐವತ್ತಾರು, ಸೊ ನೆಕ್ಸ್ಟ್ ನಾಲ್ಕು ಉಳಿಯುತ್ತೆ, ಇಲ್ಲಿಗೆ ಸಾಕು. ಎಷ್ಟು ಬರೀತೀರಾ? ಮ್ಯೂ ಇಸ್ ಇಕ್ವಲ್ ಟು ಎಷ್ಟು ಬಂತೇಳು? ಜೀರೋ ಪಾಯಿಂಟ್ ಟೂ ಒನ್ ಫೋರ್ ನೋಡಿ, ತ್ರೀ ಪಾಯಿಂಟ್ ಸೆವೆನ್ ಫೈವ್ ಅಲ್ಲ, ಆತರ ಇದ್ರೆ ತಪ್ಪಾಗ್ಬಿಡುತ್ತೆ. ನೀವೇನ್ ಮಾಡ್ಬೇಕು? ಜೀರೋ ಪಾಯಿಂಟ್ ಟೂ ಒನ್ ಫೋರ್ ಗೆ ಟಿಕ್ ಹಾಕ್ಬೇಕು. ಅರ್ಥವಾಯ್ತಾ? ಕ್ಲಿಯರ್ ಆಯ್ತಾ? ಓಕೆ, ಒಂದ್ ನಿಮಿಷ. ಸೊ ನೋಡಿ, ದಿಸ್ ಇಸ್ ದ ನೆಕ್ಸ್ಟ್ ಪ್ರಾಬ್ಲಮ್, ಎ ಗ್ಲಾಸ್ ಬ್ಲಾಕ್. ನೋಡಿ, ಕ್ಲೀನ್ ಆಗಿ ಕ್ವಶನ್ ಅನ್ನ ಅರ್ಥ ಮಾಡ್ಕೋಬೇಕು. ಎ ಗ್ಲಾಸ್ ಬ್ಲಾಕ್ ಆಫ್ 400 ಗ್ರಾಮ್. ನೋಡಿ, ಇಲ್ಲಿ ಗ್ಲಾಸ್ ಬ್ಲಾಕ್ ತಗೊಂಡಿವಿ, ಬ್ಲೂ ಕಲರ್ ಕಾಣಿಸುತ್ತೇನಪ್ಪ. ಎ ಗ್ಲಾಸ್ ಬ್ಲಾಕ್ ಆಫ್ 400 ಗ್ರಾಮ್ has been placed on the table, that too wooden table. Wooden table mele ee block, glass block anna ittidivi. Idara tooka ide 400 gram. Idara tooka 400 gram ide andre automatically normal reaction est irutte? 400 gram ide irutte. Nodi ili tooka 400 gram ide, weight is equal to the normal reaction, adu saha 400 gram irutte. Arthavaayta? ಎರಡನೇ ಪಾಯಿಂಟ್ ಹೋಗೋಣ. ದ ಗ್ಲಾಸ್ ಈಸ್ ಕನೆಕ್ಟೆಡ್ ಬೈ ಎ ಸ್ಟ್ರಿಂಗ್ ಟು ಎ 40 ಗ್ರಾಮ್ ಸ್ಕೇಲ್ ಪ್ಯಾನ್. ಈ ಗ್ಲಾಸ್ ಅನ್ನ 40 ಗ್ರಾಮ್ ತೂಕ ಇರ್ತಕ್ಕಂಥ ಸ್ಕೇಲ್ ಪ್ಯಾನ್ಗೆ, ಅಂದ್ರೆ ಸ್ಕೇಲ್ ಪ್ಯಾನ್ ಅಂತ ದೊಡ್ಡದು, ಅದೇನು ಇನ್ಸ್ಟ್ರೂಮೆಂಟ್ ಅಲ್ಲ, ಜಸ್ಟ್ ಏನ್ ಹೇಳು, ಒಂದ್ ಪ್ಲೇಟ್ ಅಷ್ಟೇ. ಅಳತೆ ಮಾಡ್ತಾರೆ ನೋಡಿ, ಹಿಂಗೆ ಮೂರ್ ತಕ್ಕಡೆ ಅಳತೆ ಮಾಡ್ತಾರೆ ನೋಡಿ, ಹಳ್ಳಿ ಕಡೆಗೆ, ಅವೇ ಸ್ಕೇಲ್ ಪ್ಯಾನ್. ಆ ಪ್ಯಾನ್ಗೆ ಕನೆಕ್ಟ್ ಮಾಡೋದು, ಅದ್ರ ತೂಕ ಎಷ್ಟಿದೆ? 40 ಗ್ರಾಮ್ ಇದೆ. ನೋಡಿ ಸರಿಯಾಗಿ, ಎರಡನೇ ಪಾಯಿಂಟ್ ಅರ್ಥ ಮಾಡ್ಕೊಳ್ಳಿ. ಎ ಗ್ಲಾಸ್ ಪ್ಯಾನ್, ಸಾರಿ, ಎ ಗ್ಲಾಸ್ ಬ್ಲಾಕ್, ಎ ಗ್ಲಾಸ್ ಈಸ್ ಕನೆಕ್ಟೆಡ್ ಬೈ ಎ ಸ್ಟ್ರಿಂಗ್, ದಾರದಲ್ಲಿ ಕನೆಕ್ಟ್ ಮಾಡಿದ್ದಾರೆ. ಅದಕ್ಕೆ ಗ್ಲಾಸ್ ಮತ್ತೆ ಸ್ಕೇಲ್ ಪ್ಯಾನ್ಗೆ ದಾರದಲ್ಲಿ ಕನೆಕ್ಟ್ ಮಾಡಿದ್ದಾರೆ, ದಾರದಲ್ಲಿ ಕನೆಕ್ಟ್ ಮಾಡಿದ್ದಾರೆ. ಸ್ಕೇಲ್ ಪ್ಯಾನಿನ ತೂಕ 40 ಗ್ರಾಮ್, ಗ್ಲಾಸಿನ ತೂಕ 400 ಗ್ರಾಮ್. ಅರ್ಥ ಆಗತ್ತಾ? ಗ್ಲಾಸಿನ ತೂಕ 400 ಗ್ರಾಮ್, ಸ್ಕೇಲ್ ಪ್ಯಾನ್ ತೂಕ 40 ಗ್ರಾಮ್. ಇವೆರಡನ್ನ ಯಾವ್ದು ಕನೆಕ್ಟ್ ಮಾಡಿದ್ದಾರೆ? ಸ್ಟ್ರಿಂಗ್ ಇಂದ, ದಾರದಿಂದ ಒಂದಕ್ಕೊಂದನ್ನ ಜಾಯಿಂಟ್ ಮಾಡಿದ್ದಾನೆ. ಅರ್ಥ ಆಯ್ತಾ? ಆಮೇಲೆ ಮುಂದೋಗೋಣ. ದ ಸ್ಟ್ರಿಂಗ್ ಪಾಸಸ್ ಓವರ್ ಎ ಪುಲ್ಲಿ. ಇವೆರಡರ ಮಧ್ಯದಲ್ಲಿ ಒಂದು ಪುಲ್ಲಿ ಐತಿ. ಪುಲ್ಲಿ ಅಂದ್ರೆ ಗೊತ್ತಾಗತ್ತಾ? ಗಡೆ ಗಡೆ ನೋಡಿದಿರಾ? ಅದೇನೋ ಆಗ ಹೇಳ್ತಾರಲ್ಲ, ಬಾವಿಯಿಂದ ನೀರು, ಬಾವಿ ಇಲ್ಲ ಬಿಡಿ ಈಗ, ಇಲ್ಲ ಏನೋ ಬಿಲ್ಡಿಂಗ್ ಕಟ್ಬೇಕಾದ್ರೆ ಮೆಟೀರಿಯಲ್ ಹೇಳ್ತಾ ಇರ್ತಾರೆ ನೋಡಿರಲ್ಲ, ಆ ಕಡೆ ಅದು ಸಣ್ಣ ಪುಲ್ಲಿ ಇದೆ. ಆ ಸ್ಟ್ರಿಂಗ್ ಏನಾಗಿದೆ ನೋಡಿ, ಗ್ಲಾಸ್ ಪ್ಯಾನ್ ಮಧ್ಯದಲ್ಲಿ ಪುಲ್ಲಿ ಒಳಗೆ ಹೋಗಿದೆ. ಅರ್ಥ ಆಗತ್ತಾ? ಸೊ ನೋಡಿ, ಸ್ಟ್ರಿಂಗ್ ಇಸ್ ಪಾಸಸ್ ಓವರ್ ದ ಪುಲ್ಲಿ. ಪುಲ್ಲಿ ಒಳಗಡೆ ಸೈಜ್ ಗ್ಲಾಸ್ ಕಟ್ಟಿದ್ರ, ಅಲ್ಲಿಂದ ಪುಲ್ಲಿ ಒಳಗೆ ಹೋಗಿ ಪ್ಯಾನ್ಗೆ ಟಚ್ ಮಾಡಿದಿರಾ. ಓಕೆನಾ? ಸೊ ನೋಡಿ, ನೆಕ್ಸ್ಟ್ ಹೇಳ್ತಾರೆ, ವೆನ್ ವೆಯ್ಟ್ ಆಫ್ 60 ಗ್ರಾಮ್ ಇಸ್ ಪ್ಲೇಸ್ಡ್ ಆನ್ ದ ಸ್ಕೇಲ್ ಪ್ಯಾನ್. ಇದ್ರ ಒಳಗಡೆಗೆ ಹತ್ತಾಗ್ತೀಯ ಮೂವಾಗಲ್ಲ, ಇಪ್ಪತ್ತಾಗ್ತೀಯ ಮೂವಾಗಲ್ಲ, 40 ಮೂವಾಗಲ್ಲ, 50 ಇಲ್ಲ ಅಂತೆ. 60 ಹಾಕಿದ ತಕ್ಷಣ ಏನೇನ ತೂಕ, 60 ಗ್ರಾಮ್ ತೂಕ ಹಾಕಿದ ತಕ್ಷಣ ಏನಾಗುತ್ತೆ? ಮೂವಾಗತ್ತೆ. ಇಲ್ಲಿ ಒಂದ್ ನೆನ್ಪಿಟ್ಕೋಬೇಕು, ಇದು ಎಳಿಬೇಕಂದ್ರೆ ಬರೀ 60 ಗ್ರಾಮ್ ತೂಕ ಒಂದೇ ಎಫೆಕ್ಟ್ ಆಗಲ್ಲ, 40 ಗ್ರಾಮ್ ತೂಕನು ಎಫೆಕ್ಟ್ ಆಗುತ್ತೆ. ಅವಾಗ ಏನಾಯ್ತು, 60 ಪ್ಲಸ್ 40 100 ಗ್ರಾಮ್ ಹಾಕಿದ್ವಿ ಅಂತ ಅರ್ಥ. ಅದೇನದು? ಎಫರ್ಟ್ ಪಿ. ಪಿ ಇಸ್ ನಥಿಂಗ್ ಬಟ್ ಫ್ರಿಕ್ಷನಲ್ ಫೋರ್ಸ್. ಕರೆಕ್ಟ್ ಏನಪ್ಪ? ಪಿ ಇಸ್ ಈಕ್ವಲ್ ಟು 60 ಪ್ಲಸ್ 40 ಗ್ರಾಮ್, ದಟ್ ಈಸ್ ಈಕ್ವಲ್ ಟು 100 ಗ್ರಾಮ್, ದಟ್ ಈಸ್ ಈಕ್ವಲ್ ಟು ಎಫ್, ದಟ್ ಈಸ್ ಈಕ್ವಲ್ ಟು 100 ಗ್ರಾಮ್. ಹಾಗಾದ್ರೆ ಏನ್ ಕೇಳಿದ್ದಾರೆ ಕೊನೆಗೆ? ಫೈಂಡ್, ಕಂಡುಹಿಡಿ ಏನನ್ನ?
coefficient of friction between wood and the glass. ಹಾಗಿದ್ರೆ ಆ ಟೇಬಲ್ ಗ್ಲಾಸ್ ಊಟದ ಟೇಬಲ್ ಐತಲ್ಲ ಅದು ಮತ್ತೆ ಗ್ಲಾಸ್ ಸರ್ಫೇಸ್ ಮಧ್ಯೆ ಇರ್ತಕ್ಕಂತ ಕೋಎಫಿಷಿಯೆಂಟ್ ಆಫ್ ಫ್ರಿಕ್ಷನ್ ಎಷ್ಟು ಅಂತ ನಿಮಗೆ ಗೊತ್ತಿದೆ. ಕೋಎಫಿಷಿಯೆಂಟ್ ಆಫ್ ಫ್ರಿಕ್ಷನ್ ಅಂದ್ರೆ ಇಟ್ ಇಸ್ ದ ರೇಷಿಯೋ ಬಿಟ್ವೀನ್ ಫ್ರಿಕ್ಷನಲ್ ಫೋರ್ಸ್ ಟು ನಾರ್ಮಲ್ ರಿಯಾಕ್ಷನ್. ಮ್ಯೂ ಇಸ್ ಈಕ್ವಲ್ ಟು ಎಫ್ ಡಿವೈಡೆಡ್ ಬೈ ಆರ್ ಎನ್. ಸೊ ಮ್ಯೂ ಇಸ್ ಈಕ್ವಲ್ ಟು ಎಫ್ ಡಿವೈಡೆಡ್ ಬೈ ಆರ್ ಎನ್. ಸೊ ಆವಾಗ ಎಫ್ 100 ಡಿವೈಡೆಡ್ ಬೈ 400 1 ಬೈ 4 ಇಸ್ ನಥಿಂಗ್ ಬಟ್ 0.25. ಇದಕ್ಕೆ ಯಾವುದೇ ಯೂನಿಟ್ ಇರೋದಿಲ್ಲ. ಅರ್ಥ ಆಯ್ತಾ? ಓಕೆ ಓಕೆ. ಇಫ್ ಎ ಫೋರ್ಸ್ ಹತ್ತತ್ರ ಬಂದಿದ್ದೀರ ಟೈಮ್ ಆಗಿದೆ. ಓಕೆ, ಇಫ್ ಎ ಫೋರ್ಸ್ ಆಫ್ 50 ನ್ಯೂಟನ್ ಇಸ್ ರಿಕ್ವೈರ್ಡ್ ಟು ಮೂವ್ ಎ ಮಾಸ್ ಆಫ್ 40 ಕೆಜಿ. ನೋಡಿ, ಟೇಬಲ್ ಇದೆ, ಟೇಬಲ್ ಮೇಲೆ 40 ಕೆಜಿ ಇರ್ತಕ್ಕಂಥ ವಸ್ತು ಇದೆ. ಈ ವಸ್ತುವನ್ನು ಎಳೆಯಬೇಕಂದ್ರೆ 50 ನ್ಯೂಟನ್ ಫೋರ್ಸ್ ಹಾಕ್ಬೇಕು. ಅಂದ್ರೆ ಏನರ್ಥ? ಫ್ರಿಕ್ಷನಲ್ ಫೋರ್ಸ್ ಎಷ್ಟಿದೆ ಅಂತ ಅರ್ಥ? 50 ನ್ಯೂಟನ್ ಇದೆ ಅಂತ ಅರ್ಥ. ಲಿಮಿಟಿಂಗ್ ಫ್ರಿಕ್ಷನ್ ಫೋರ್ಸ್. ಓಕೆನಾ? ಯಾವ ಫಾರ್ಟಿ ಇಸ್ ಈಕ್ವಲ್ ಟು ದ ಫ್ರಿಕ್ಷನ್ ಯಾವಾಗ? ಲಿಮಿಟಿಂಗ್ ಫ್ರಿಕ್ಷನಲ್ ಫೋರ್ಸ್. ಓಕೆ ರೆಡಿ? ಸರ್ ನೋಡಿ, ಎ ಫೋರ್ಸ್ ಆಫ್ 50 ನ್ಯೂಟನ್ ಇಸ್ ರಿಕ್ವೈರ್ಡ್ ಟು ಮೂವ್ ಎ ಮಾಸ್ ಆಫ್ 40 ಕೆಜಿ. ಇಲ್ಲಿ ಪ್ರಾಬ್ಲಮ್ ಏನಂದ್ರೆ, ಒಂದು ನ್ಯೂಟನ್ ಇದೆ, ಇನ್ನೊಂದು ಕೆಜಿ ಇದೆ. ಕೆಜಿನ ನ್ಯೂಟನ್ ಕನ್ವರ್ಟ್ ಮಾಡಿ ಅಥವಾ ನ್ಯೂಟನ್ ಅನ್ನ ಕೆಜಿ, ಎರಡರ ಒಂದು ಮಾಡ್ಬೇಕು. ಬಹಳ ಸಿಂಪಲ್. ಕೆಜಿಯನ್ನ ನ್ಯೂಟನ್ ಕನ್ವರ್ಟ್ ಮಾಡಬೇಕಾದ್ರೆ 9.81 ಗುಣಿಸ್ಬೇಕು, ಅಥವಾ ನ್ಯೂಟನ್ ಅನ್ನ ಕೆಜಿ ಕನ್ವರ್ಟ್ ಮಾಡಬೇಕಾದ್ರೆ 9.81 ಭಾಗಿಸ್ಬೇಕು. ಏನನ್ನ? ನ್ಯೂಟನ್ ಅನ್ನ. ಸೊ ಈಸಿ ಮೆಥಡ್ ಅಂದ್ರೆ ಆರ್ ಎನ್ ಎಷ್ಟು ಕೊಟ್ಟಿದಾರಪ್ಪ? 40 ಕೆಜಿ. ಅವಾಗ ಆರ್ ಎನ್ ಇಸ್ಕೊಳ್ ಇಂಟು 9.8 ಮಾಡಿದ್ರೆ ಎಷ್ಟು ಬರುತ್ತೆ? 392 ಏನ್ ಬರುತ್ತೆ? ನ್ಯೂಟನ್ ಬರುತ್ತೆ. 392 ನ್ಯೂಟನ್. ಅರ್ಥ ಆಯ್ತಾ? ಓಕೆ ಸರ್. ನೆಕ್ಸ್ಟ್ ನೋಡಿ, ಎಫ್ ಏನು ಮಾಡಂಗಿಲ್ಲ, ಅದೇ ಕೊಟ್ಬಿಟ್ರೆ ಡೈರೆಕ್ಟ್ 50 ನ್ಯೂಟನ್. ಸೊ ನೋಡಿ, ಈಗ ಯಾಕೆ ಇದನ್ನ ಕನ್ವರ್ಟ್ ಮಾಡ್ಬೇಕಂದ್ರೆ ನೋಡಿ, ಆಸ್ ಪರ್ ನ್ಯೂಟನ್ ಸೆಕೆಂಡ್ ಲಾ ಆಫ್ ಮೋಷನ್, ದ ರೇಟ್ ಆಫ್ ಚೇಂಜ್ ಆಫ್ ಮೊಮೆಂಟಮ್ ಇಸ್ ಡೈರೆಕ್ಟ್ಲಿ ಪ್ರೊಪೋರ್ಷನಲ್ ಟು ದ ಆಕ್ಷನಲ್ ಫೋರ್ಸ್ ಆಕ್ಟ್ ಆನ್ ಇಟ್. ದ ಡೈರೆಕ್ಷನ್ ಟೇಕ್ಸ್ ಪ್ಲೇಸ್ ದ ಇನ್ವೆಸ್ಟ್ ದ ಫೋರ್ಸ್ ಆಕ್ಟ್ಸ್. ಅಲ್ಲಿ ಈ ಡೆರಿವೇಶನ್ ಬರುತ್ತೆ, ಎಫ್ ಇಸ್ ಈಕ್ವಲ್ ಟು ಎಮ್ ಎ. ಎಮ್ ಅಂದ್ರೆ ಮಾಸ್. ಇಲ್ಲಿ ನಾವು ತಗೊಂಡಿದ್ದೀವಿ ವೇಟ್, ದಟ್ ಈಸ್ ಆಕ್ಸಲರೇಷನ್ ಡ್ಯೂ ಟು ಗ್ರಾವಿಟಿ. ಎ ಇದ್ದದ್ದು ಏನಾಗುತ್ತೆ? ಜಿ ಆಗುತ್ತೆ. ಜಿ ವ್ಯಾಲ್ಯೂ ಎಷ್ಟು? 9.8. ಇದು ಆಲ್ರೆಡಿ ಹೇಳಿದ್ದೀನಿ. 1 ಕೆಜಿ ವಸ್ತುವನ್ನ ನೋ 1 ಸೆಕೆಂಡಲ್ಲಿ 9.81 ಮೀಟರ್. ನೋಡಿಲಿ, 1 ಕೆಜಿ ವಸ್ತುವನ್ನ 9.8 ಮೀಟರ್ ಎತ್ತರದಿಂದ ಬಿಟ್ಟರೆ ಅದು 1 ಸೆಕೆಂಡಲ್ಲಿ ಏನಾಗುತ್ತೆ? ಭೂಮಿ ಬಂದು ರೀಚ್ ಆಗ್ಬಿಡುತ್ತೆ. ಅರ್ಥ ಆಗತ್ತಾ? ಅದು ಫೋರ್ಸ್ ಅಲ್ಲಿ ರೀಚ್ ಆಗುತ್ತೆ, ವೆಲಾಸಿಟಿ ಏನಾಗುತ್ತೆ? ರೈಸ್ ಆಗ್ತಾ ಬರುತ್ತೆ. ಇದನ್ನ ಅಲ್ಲಿ ಹೇಳಿರ್ತಾರೆ. ಸೊ ಅವಾಗ 40 × 9.8 ಮಾಡಿದ್ರೆ ಏನ್ ಬರುತ್ತೆ? 392 ಬರುತ್ತೆ. ದಟ್ ಈಸ್ ಕಾಲ್ಡ್ ಆಸ್ ದ ಆರ್ ಎನ್. ಸೊ ನೋಡಿ, ಮ್ಯೂ ಇಸ್ ಈಕ್ವಲ್ ಟು ಎಫ್ ಡಿವೈಡೆಡ್ ಬೈ ಆರ್ ಎನ್. ಕರೆಕ್ಟ್? ಮ್ಯೂ ಇಸ್ ಈಕ್ವಲ್ ಟು ಎಫ್ ಡಿವೈಡೆಡ್ ಬೈ ಆರ್ ಎನ್. ಸೊ ಎಫ್ ಅಂದ್ರೆ 50, ಆರ್ ಎನ್ ಅಂದ್ರೆ 392. ಎರಡನ್ನು ಡಿವೈಡ್ ಮಾಡಿದ್ರೆ ಬರುತ್ತೆ ಮ್ಯೂ ಇಸ್ ಈಕ್ವಲ್ ಟು 0.1 2